ಅರಕಲಗೂಡಿನ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ ತಾಲೂಕು ಅಧ್ಯಕ್ಷ ಜಿಮ್ ಸೋಮು ಮತ್ತೆ ಗೌರವಾಧ್ಯಕ್ಷರಾದಂಥ ರವಿಕುಮಾರ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗೌರವ ಅಧ್ಯಕ್ಷ ರವಿಕುಮಾರ್ ಅವರು, ಕಳೆದ 2 ತಿಂಗಳುಗಳಿಂದ ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರ ಪ್ರತಿಭಟನೆಗಳು ನಡೀತಾ ಇದ್ದು ಕಾಲೇಜು ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳು ನಡೆಯದೆ ತುಂಬಾ ತೊಂದರೆ ಆಗ್ತಾ ಇದೆ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ಪರೀಕ್ಷೆಗಳನ್ನ ಮುಂದೂಡಬೇಕು, ಪಾಠ ಪ್ರವಚನ ಮಾಡಲು ಸಮಯ ನೀಡಬೇಕು. ಮಕ್ಕಳಿಗೆ ಅನ್ಯಾಯವಾಗ್ತಾ ಇದೆ. ಕೆಲವು ಸರ್ಕಾರಿ ಕಾಲೇಜುಗಳಲ್ಲಿ ಸರ್ಕಾರಿ ಉಪನ್ಯಾಸಕರು ಕೂಡ ಇಲ್ಲ, ಅತಿಥಿ ಉಪನ್ಯಾಸಕರು ಕೂಡ ಇಲ್ಲ. ಇದ್ರ ಬಗ್ಗೆ ಸರ್ಕಾರ ಶೀಘ್ರವಾಗಿ ಗಮನ ಹರಿಸಿ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಒಂದು ವೃತ್ತಿಯನ್ನು ಮಾಡಿಕೊಂಡು ಉಪನ್ಯಾಸಕರಾಗಿ ಕೆಲಸ ಮಾಡಿದ್ದಾರೆ 7000 ಜನ. ಏನಪ್ಪ ಅಂದ್ರೆ, ಕಳೆದ 2-3 ತಿಂಗಳಿನಿಂದ ರಾಜ್ಯದಲ್ಲಿ ಅತಿಥಿ ಶಿಕ್ಷಕರ ಒಂದು ಸಮಸ್ಯೆ ನಮಗೆಲ್ಲ ತಿಳಿದಿದೆ. ಏನು ಅತಿಥಿ ಶಿಕ್ಷಕರು ಏನು ತಮ್ಮ ಹಕ್ಕಿಗಾಗಿ ಹೋರಾಟವನ್ನು ಮಾಡ್ತಿದ್ದಾರೆ, ಇದಕ್ಕೆ ಅವ್ರಿಗೆ ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ. ಮೊದಲನೇದಾಗಿ ಅವ್ರಿಗೆ ಈ ಒಂದು ಆದೇಶದಿಂದ ಅನ್ಯಾಯ ಆಗಿದೆ. ಇದ್ದಂಥ 14,000 ಜನರಲ್ಲಿ 7,000 ಜನಕ್ಕೆ ಕೆಲಸವನ್ನು ಕೊಟ್ಟು 7,000 ಜನಗಳನ್ನ ನಿರುದ್ಯೋಗಿಗಳನ್ನಾಗಿ ಮಾಡುವಂಥ ಕೆಲಸ ಆಗಿದೆ. ಈ 7,000 ಜನಕ್ಕೆ ಸರ್ಕಾರ ಪರ್ಯಾಯವಾಗಿ ಏನು ನೌಕರಿಯನ್ನು ಕೊಡುತ್ತೆ? ಇದು ಸಾರ್ವಜನಿಕವಾಗಿ ಎದ್ದಿರುವಂಥ ಒಂದು ಪ್ರಶ್ನೆ. ಈಗ ಇಷ್ಟು ವರ್ಷ ಅವರು ಒಂದು ವೃತ್ತಿಯನ್ನು ಮಾಡಿಕೊಂಡು ಉಪನ್ಯಾಸಕರಾಗಿ ಕೆಲಸ ಮಾಡಿದ್ದಾರೆ 7,000 ಜನ. ಉಪನ್ಯಾಸಕ ವೃತ್ತಿಯಿಂದ ತಮ್ಮ ಜೀವನವನ್ನು, ತಮ್ಮ ಬದುಕನ್ನು, ಸಂಸಾರವನ್ನು ನಡೆಸ್ಕೊಂಡು ಬಂದಿದ್ದಾರೆ. Subscribe now and press the bell icon. Never miss an update.